पुत्तूरु जिला बजरंग दलद संचालक भरत कुमार कुंडेलु मैसूरु जिल्लेगे गडीपारु माडी नोटिस विश्व हिंदू परिषत् बजरंग दल तीव्रवागि खंडिसिदे। राज्यद कांग्रेस सरकार केवल हिंदू कार्यकर्तरन्न मात्र गुरियागिरिसिकोंडु गडीपारु माडुव दुस्साहसक्के कै हाकिदे। पुत्तूरु जिला बजरंग दलद संचालक भरत कुमार कुंडेलु गुरियागिरिसिकोंडु नोटिस होरडिसलागिदे। राज्य सरकार बीदर् जिल्लेगे गडीपारु माडलु संचु हूडिदे ಎಂದು ವಿಶ್ವ ಹಿಂದೂ ಪರಿಷತ್ನ ಪುತ್ತೂರು ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣಪ್ರಸನ್ನ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ। ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಸಮಸ್ತ ಹಿಂದೂಗಳು ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠವನ್ನ ಕಲಿಸಲಿದ್ದಾರೆ ಎಂದರು। ಈಗ ಲೋಕಸಭಾ ಚುನಾವಣೆ ಇನ್ನೇನು ಒಂದೇ ತಿಂಗಳಲ್ಲಿ ನಡೆಯಲಿಕ್ಕಿದೆ। ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನು ಹಿಂದೂ ವಿರೋಧಿ ನೀತಿಯನ್ನ ಅಳವಡಿಸಿಕೊಂಡು ನಮ್ಮ ಹಿಂದೂ ಕಾರ್ಯಕರ್ತರನ್ನು ಮಾತ್ರ ಟಾರ್ಗೆಟ್ ಮಾಡಿ ಅವರನ್ನ ಗಡಿಪಾರು ಮಾಡುವಂತ ಕೆಲಸಕ್ಕೆ ಕೈ ಹಾಕಿದೆ। ಈಗ ನಮ್ಮ ಪುತ್ತೂರು ಜಿಲ್ಲೆಯ ಬಜರಂಗ ದಳದ ಸಂಚಾಲಕರಾಗಿರತಕ್ಕಂತ ಭರತ್ ಕುಂಡೇಲ್ ಅವರನ್ನು ಕೂಡ ಗಡಿಪಾರು ಆದೇಶವನ್ನು ಹೊರಡಿಸಿ ಅವರಿಗೆ ನೋಟಿಸ್ ಅನ್ನು ಕಳಿಸಲಾಗಿದೆ। ಅವರನ್ನು ಬೀದರ್ಗೆ ಗಡಿಪಾರು ಮಾಡುವವರಿದ್ದಾರೆ। ಈಗ ಭಯೋತ್ಪಾದಕರನ್ನು ಅಲ್ಲಲ್ಲಿ ಬಾಂಬ್ ಸ್ಫೋಟಗಳನ್ನು ಮಾಡುತ್ತಾ ಭಯೋತ್ಪಾದನೆ ಮಾಡುತ್ತಾ ಇರತಕ್ಕಂತವರನ್ನು ಬ್ರದರ್ಸ್ ಅಂತ ಕರ್ಕೊಂಡು ಇವರು ದೇಶಭಕ್ತ ಬಜರಂಗ ದಳ ಕಾರ್ಯಕರ್ತರನ್ನ ಹಿಂದೂ ಕಾರ್ಯಕರ್ತರನ್ನ ಹಿಂದೂ ಸಂಘಟನೆ ಕಾರ್ಯಕರ್ತರನ್ನೆಲ್ಲ ಗಡಿಪಾರು ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ। ಇದು ಹಿಂದೂ ವಿರೋಧಿ ನೀತಿ, ಇದು ಈ ಹಿಂದೂ ವಿರೋಧಿ ಧೋರಣೆಗೆ ನಮ್ಮ ಧಿಕ್ಕಾರ ಇದೆ। ನಾವು ಹಿಂದೂಗಳು ಈ ಸಂದರ್ಭದಲ್ಲಿ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಸಮಸ್ತ ಹಿಂದೂಗಳು ಕರ್ನಾಟಕ ರಾಜ್ಯದ ಹಿಂದೂಗಳು ಕಲಿಸಲಿಕ್ಕಿದ್ದಾರೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ। ಹಾಗೂ ಹೀಗೆ ಗಡಿಪಾರು ಮಾಡತಕ್ಕಂತ ಪ್ರಕ್ರಿಯೆಯನ್ನು ತೀವ್ರವಾಗಿ ವಿರೋಧಿಸುತ್ತಾ ಖಂಡಿಸುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ।